ಇದರಿಂದ ಜೋಗ್ ಜಂಕ್ಷನ್ ಜೋಗ್ ಜಂಕ್ಷನ್ ನ್ಯಾಗ ಸ್ವಾಗತ ಗೆಳೆಯರ. ಜೋಗ್ ಜಂಕ್ಷನ್ ನ್ಯಾಗ ಮತ್ತಷ್ಟು ಹೊಸ ಹೊಸ ಜೋಗ್ ಗಳನ್ನು ನಿಮ್ಮ ಸಲುವಾಗಿ ನಾನು ತಗೊಂಡಿನಿ. ಕರೆ ಅಂತ ಹೇಳ್ತೇನೆ, ಕರ್ನಾಟಕದಾಗ ಇರೋ 106 ಮಂದಿ 1000 ಮಂದಿ ನನ್ನ ಮೊಬೈಲ್ ಗೆ ಈ ಜೋಕ್ ಅನ್ನು ಕಳಿಸ್ಯಾರ, ಅವನ್ನ ನಿಮ್ಮ ಹೇಳಿಗತೇನೆ. ಇವತ್ತಿನ ಜೋಕ್ ಗಂಗಾವತಿಯಿಂದ ಸಂತೋಷ್ ಕೆಲೋಜಿ ಅನ್ನೋರು ಕಳಿಸಿದ ಜೋಕ್ ಇದು. ಗಂಡ ಹೆಂಡತಿ ಇಬ್ಬರ ಬಗ್ಗೆ. ಗಂಡ ಹೆಂಡತಿ 25 ವರ್ಷ ಲಗ್ನ ಆಗಿ ಸುಖವಾಗಿ ಸಿಲ್ವರ್ ಜುಬ್ಲಿಯನ್ನು ಆಚರಿಸ್ಕೊಳ್ಳಿಕತ್ತಿದ್ರು. ಆ ಆನಿವರ್ಸರಿ ದಿವಸ ಹೆಂಡತಿ ಹೇಳಿದ್ಲು, ರೀ ನಿಮಗೆ ನೆನಪದ ನೀವು ನನಗೆ ಪ್ರಪೋಸ್ ಮಾಡಿದ್ರಲ್ಲ ಆ ದಿವಸ, ನಾ ಕರೆ ಹೇಳ್ತೀನಿ ಒಂದು ತಾಸು ನಾನು ನಿಮ್ಮ ಜೊತೆ ಏನೇನೂ ಮಾತಾಡಿರಲಿಲ್ಲ, ಮೌನವಾಗಿದ್ದೆ ಹೌದಲ್ಲ. ಅದಕ್ಕೆ ನಾನು ಹೇಳಿದೆ ಅಂತ, ಹೌದು ಆ ಒಂದು ತಾಸು ನನ್ನ ಜೀವನದ ಅತ್ಯಂತ ಹ್ಯಾಪಿ ಅವರ್ ನೋಡುವ. ಅಕ್ಕಪಕ್ಕದವರಿಬ್ಬರು ಮಾತಾಡ್ಕೋತಾ ನಿಂತಿದ್ದಂತೆ. ಆ ಪಕ್ಕದವ್ರು ಕೇಳಿದರು, ಸರ್ ನಿಮ್ಮ ಮನೆಯಲ್ಲಿ ಏಣಿ ಇದೆಯಾ, ಏಣಿ ಕೊಡ್ತೀರಾ ಅನ್ನಂತ. ಅದಕ್ಕೆ ಈ ಕಡೆ ಅವ್ನು ಹೇಳಿದಂತ, ಇಲ್ಲ ಸರ್ ನನ್ನ ಮಗ ತೊಗೊಂಡೋಗ್ಯಾನ ಕೊಟ್ಟೇ ಇಲ್ಲ ಅಂತ. ಹೌದಾ, ನೀವು ನಿಮ್ಮ ಮಗನಿಗೆ ಯಾಕೆ ಕೊಟ್ರಿ? ಯಾಕಂದರೆ ಒಂದು ಮಾತಿದೆ, ಈ ಅಪ್ಪನಿಂದ ತೊಗೊಂಡಿರ್ತಾರಲ್ಲ ವಸ್ತುಗಳನ್ನು ಅವ್ನ ಮಕ್ಕಳು ಎಂದೂ ಕೊಡೋದೇ ಇಲ್ಲ ಅಂತ. ಅದಕ್ಕೆ ಅವನಿಂದ, ಹೌದು ರೀ ಇದು ಖರೆ ಅಂದರೆ ಏಣಿ ನಮ್ಮ ಅಪ್ಪಂದು, ನಾನು ಕೊಟ್ಟಿಲ್ಲ ವಾಪಸ್ ಇನ್ನೂ ಅಂತ. ಒಬ್ಬ ಸ್ಪೀಡಾಗಿ ಗಾಡಿ ಓಡಿಸ್ಲಿಕ್ಕತ್ತಿದ್ದ, ಅಷ್ಟರಾಗ ಪೊಲೀಸ್ ಕೈ ಮಾಡ್ದ, ಇವ ನಿಂದಿರಲಿಲ್ಲ, ಇನ್ನೂ ಸ್ಪೀಡಾಗಿ ಹೋದ, ಪೊಲೀಸು ಬಿಡಲಿಲ್ಲ, ಭಯಂಕರ ಅವನ ಓಡೋಗಿ ತನ್ನ ಗಾಡಿ ಹಿಡ್ಕೊಂಡು ಇವನು ಫಾಲೋ ಮಾಡ್ದ, ಡರ್ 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 ಅಂತೇಳಿ ಭಾರಿ ಚೇಸ್ ಆಯ್ತು, ಎಲ್ಲ ಆಯ್ತು, ಕಡೀಕೆ ಅವ ಸಿಕ್ಕ. ಇವ ಅವನು ಅಡ್ಡ ಹಾಕಿದ, ಅಡ್ಡ ಹಾಕಿದ ಕೂಡಲೇ ಪೊಲೀಸ್ ಅವ್ನು ಹಿಡ್ದ, ಏಯ್ ಯಾಕೋ ಸ್ಪೀಡಾಗಿ ಹೋಗ್ಲಿಕ್ಕತ್ತಿದ್ದಿ ಅಂತಂದು. ಸರ್ ನಂಗೆ ಹೆದರಿಕೆ ಆಯ್ತು ಸರ್ ಅಂದ. ಯಾಕೆ ಹೆದರ್ತಿ? ಹಾಂ ಹೋಗಲಿ, ನಾನು ನಿನ್ನ ಬಿಡ್ತೇನೆ, ನೀ ಏನು ಅದ್ರ ಒಂದು ಚಲೋ ಕಾರಣ ಕೊಡು ನನಗೆ, ನೀ ಯಾಕೆ ಬಿಡ್ಬೇಕು ನಿನ್ನ ಅಂತ ಹೇಳಿದೆ. ಅದಕ್ಕೆ ಹೇಳಿದೆ, ಸರ್ ನಾ ಏನು ತಿಳ್ಕೊಂಡಿದ್ದೆ ಗೊತ್ತೇನು ಸರ್, ನನ್ನ ಹೆಂಡತಿ ಹೋಗ್ಬೇಕು ಪೊಲೀಸಿನ ಜೊತೆ ಓಡಿ ಹೋಗಿದ್ಲ, ನೀವು ಅದ ಪೊಲೀಸ ವಾಪಸ್ ಹಾಕಿ ಕೊಡ್ಲಿಕ್ಕೆ ಬರ್ಲಿಕ್ಕತ್ತೀರಿ ಅಂತ ನಾ ಓಡಿ ಹೊಂಟಿದ್ದೆ ಸರ್ ಅಂತಂದ. ಗಂಡಂದ್ರು ಭಾಳ ವಿಚಿತ್ರ ವಿಚಿತ್ರ ಚಟ ಇಟ್ಕೊಂಡಿರ್ತಾರೆ. ಈ ಕೆಲವು ಗಂಡಂದ್ರು ನೋಡ್ರಿ ಹೆಂಗೆ ಅವಂಗೆ ಬೇಟೆ ಆಡೋ ಚಟ ಇತ್ತು. ಒಂದು ದಿವಸ ಒಂದು ವೀಕೆಂಡ್ ಏನು ಪ್ಲ್ಯಾನ್ ಮಾಡ್ದ, ವಾರಾಂತ್ಯದಾಗ ತನ್ನ ಹೆಂಡತಿ ಮತ್ತು ತನ್ನ ಅತ್ತಿನ ಕರ್ಕೊಂಡು ಒಂದು ಜಂಗಲ್ಲಿಗೆ ಹೋದ. ಆ ಜಂಗಲ್ನೊಳಗೆ ಒಂದು ಟೆಂಟ್ ಹಾಕ್ಕೊಂಡು ಅಲ್ಲಿ ಬೇಟೆ ಆಡ್ಬೇಕಂತ ತೀರ್ಮಾನ ಮಾಡ್ದ. ಅಲ್ಲೇ ಯಾರೋ ಹೇಳಿದರು, ಸಿಂಹ ಹುಲಿ ಎಲ್ಲ ಭಾಳವ, ಕಾಶಿಯಿಂದ ಇರ್ರಿ ಅಂಥೇಳಿ. ಬಟ್ ಇವ ಭಯಂಕರ ಧಾಡಿಸಿ ಇದ್ದ, ಹೆಂಡತಿ ಅತ್ತಿ ತಾನು ಎಲ್ಲ ಆರಾಮಾಗಿದ್ದ. ರಾತ್ರಿ ಅವನ ಅತ್ತಿ ಎದ್ದು ಹೊರಗೆ ಹೋಗ್ಬಿಟ್ಟಿದ್ದಲ್ಲ, ಹೋದ್ಲು ಹೆಂಡತಿಗೆ ಒಂಚೂರು ಕಾಜಿ ಆಯ್ತು, ಆಮೇಲೆ ಅಕ್ಕಿಗೆ ಸಪ್ಳ ಕೇಳಿಸ್ಲಿಕ್ಕೆ ಶುರು ಆಯ್ತು. ಅಂಥೇಳಿ ಅಂದರೆ ಹುಲಿ ಬಂದದ ಗ್ಯಾರಂಟಿ ಅಂತ ಆತಕ್ಕಿಗೆ. ಈಕಿ ತನ್ನ ತಾಯಿ ಹೊರಗಿದ್ಲು, ಗಂಡನ ನೆಪ್ಸಿದ್ಲು, ರೀ ಪ್ಲೀಸ್ ಹೇಳ್ರಿ, ಪ್ಲೀಸ್ ನೋಡ್ರಿ ನಮ್ಮ ತಾಯಿ ಹೊರಗೆ ಹೋಗ್ಯಾರ, ಮೋಸ್ಟ್ಲಿ ಹುಲಿ ಎದುರಾಗ್ಯದ, ಅವರಿಬ್ಬರು ಎದುರ ಬದ್ರ ಅಂತ ಅನ್ನಿಸ್ಲಿಕ್ಕೆ ಹತ್ತ, ನನಗೆ ಏನಾಗ್ತದೋ ಗೊತ್ತಿಲ್ಲ, ದಯವಿಟ್ಟು ನೀವು ಪ್ಲೀಸ್ ಹೋಗಿ ಹೆಲ್ಪ್ ಮಾಡಿರಿ ಅಂತ. ಅದಕ್ಕೆ ಇವ ಅಂದ, ಏ ಮಲ್ಕೋ ಮಲ್ಕೋ ಅಷ್ಟೇ ಚಿಂತೆ ಮಾಡ್ತಿ, ಆ ಹುಲಿಯನ್ನು ದೇವರ ಕಾಪಾಡಬೇಕು, ನೀ ಆರಾಮ್ ಮಲಗು. ಗೆಳೆಯರ, ಜೋಗ್ ಜಂಕ್ಷನ್ನಾಗ ಇಂಥ ಅದ್ಭುತ ಸಂಬಂಧಗಳ ಅದ್ಭುತ ಜೋಗ್ಗಳಿರ್ತಾವೆ, ನೀವು ದಯವಿಟ್ಟು ಜೋಗ್ ಜಂಕ್ಷನ್ ನೋಡೋದನ್ನು ಮರಿಬೇಡ್ರಿ. ಹಾಂ, ಜೋಗ್ ಜಂಕ್ಷನ್ನಾಗ ಒಂದು ಸಣ್ಣ ಬ್ರೇಕ್ ರೀ, ನಾ ವಾಪಸ್ ಬರ್ತೇನೆ ಅಲ್ಲಿ ತನಕ, ಎಲ್ಲಿ ಹೋಗ್ಬೇಡ್ರೆ.